ನನ್ನ ಹೆಸರು ಡಾಕ್ಟರ್ ರಮೇಶ್ ರಮಾಯ ಅಂತ. ಇಲ್ಲಿ ಮಾಧ್ಯಮದವರೆಲ್ಲ ಬಂದಿದ್ದಕ್ಕೆ ಧನ್ಯವಾದಗಳು. ನಾವು ಅಲ್ಲಿ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡೋದು ಅಮೇರಿಕದಲ್ಲಿ. ಆಮೇಲೆ ಎಲ್ಲರೂ ಕೇಳ್ತಾರೆ ನನಗೆ, ಯಾಕೆ ನೀವು ಕನ್ನಡ ಮೂವಿ ಮಾಡಿದ್ದೀರಾ ಅಂತ. ಯಾವಾಗಲೂ ಒಂದ್ಸಲ ಅನಿಸ್ತಾ ಇತ್ತು, ಯಾವಾಗಾದರೂ ಒಂದು ಚಾನ್ಸ್ ಸಿಕ್ಕಿದ್ರೆ ಒಂದು ಮೂವಿ ಮಾಡೋಣ. ಬಟ್ ಆಮೇಲೆ ಅಂದ್ಕೊಂಡು ಒಂದು ರಿಟೈರ್ ಆದಮೇಲೆ ಮಾಡೋಣ ಅಂದ್ಕೊಂಡಿದ್ದೆ. ಅದು ಒಂದ್ಸಲ ಇವರು ಪ್ರತೀಕ್ ಒಂದು ಕತೆ ಇದೆ ಮತ್ತು ಒಂದು ಟೀಮ್ ಇದೆ, ನೀವೇನಾದರೂ ಕತೆ ಕೇಳಿ ಯಾರಾದರೂ ನಿಮಗೆ ಫ್ರೆಂಡ್ಸು ಇಲ್ಲ ಗೊತ್ತಿರೋರಿಗೆ ಹೇಳಿ ಏನಾದರೂ ಇನ್ವೆಸ್ಟ್ ಮಾಡ್ತಾರ ಅಂತ. ನಾನು ಆಯಿತು ಅವ್ರಿಗೆ ಹೇಳಕ್ಕೆ ಕೇಳಿ ಕತೆ, ಆಮೇಲೆ ನನಗೆ ಇಷ್ಟ ಆಗಿದೆ ಅವ್ರಿಗೆ ಯಾರಿಗಾದರೂ ಹೇಳ್ತೀನಿ ಅಂತ. ಇವರು ಶ್ರೀಹರಿ ಬಂದು ಕತೆ ಹೇಳಿದ್ರು. ಕತೆ ಹೇಳಿದ್ಮೇಲೆ ನನಗೆ ವೆರಿ ಎಂಗೇಜಿಂಗ್ ಅನ್ನಿಸ್ತು, ವೆರಿ ಇಂಟ್ರೀಗಿಂಗ್ ಆ್ಯಂಡ್ ಥ್ರಿಲ್ಲರ್ ಥರ, ಮಾಡರ್ನ್ ಕ್ರೈಮ್ ಥ್ರಿಲ್ಲರ್ ಅಂತ, ಒಂದು ಎಡ್ಜ್ ಆಫ್ ದ ಸೀಟ್ ಥರ. ಆ್ಯಂಡ್ ಆಲ್ಸೋ ದೆರ್ ಇಸ್ ಸಮ್ ಎಲಿಮೆಂಟ್ಸ್, ಸ್ವಲ್ಪ ಮೆಡಿಕಲ್ ಸ್ಪಿರಿಚುವಾಲಿಟಿ ಏನೇನೋ ಇತ್ತು ಅದರಲ್ಲೆಲ್ಲ. ಸೊ ಐ ಥಾಟ್ ಓಕೆ, ಒಂದು ನಾವೇ ಒಂದು ಚಾನ್ಸ್ ತೊಗೊಂಡು ಮಾಡೋಣ ಅಂತೇಳಿ ಐ ಡಿಸೈಡೆಡ್ ಟು ಮೇಕ್ ದಿಸ್ ಮೂವಿ ಪ್ರೊಡ್ಯೂಸರ್ ಆಗಿ. ಈಗ ಮೂವಿ ಆಯಿತು, ಮೂವಿ ಶೂಟಿಂಗಲ್ಲಿ ನಾವು ಅಮೇರಿಕದಲ್ಲಿ ಇವರಿಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಸಿಚುವೇಷನ್ಸು, ಇಲ್ಲಿ ಇದ್ದು ಮಾಡಿದ್ರೆ ಇಟ್ಸ್ ಈಸಿ. ಸೊ ಆದರೆ ಇವರು ಇವರೇ ಸ್ವಲ್ಪ ನೋಡ್ಕೊಳ್ತಾ ಇದ್ರು, ನಾವು ಅಲ್ಲಿಂದ ಡೈರೆಕ್ಟ್ ಮಾಡ್ತಾ ಇದ್ವಿ ಅಂದರೆ ಜಸ್ಟ್ ಟು ಗಿವ್ ಸಮ್ ಏನೋ ಸಜೆಷನ್ಸ್ ಫೀಡ್ಬ್ಯಾಕ್ಸ್ ಮಾಡಿ ಆಮೇಲೆ ಮೂವಿ ರೆಡಿ ಆಯಿತು. ಆಮೇಲೆ ಕೊರೋನಿಂದ ಮೂವಿ ರಿಲೀಸ್ ಮಾಡಲಿಕ್ಕೆ ಆಗಲಿಲ್ಲ ಇಮಿಡಿಯೇಟಾಗಿ. ಬಟ್ ಒಂದ್ಸಲ ಡೇಟ್ ಸಿಕ್ಕಿದ ಮೇಲೆ ಅಲ್ಲಿ ನಾವು ಒಂದು ಪ್ರೀಮಿಯರ್ ಶೋ ಮಾಡಿ ಅಲ್ಲಿ ನಮಗೆ ಒಳ್ಳೆ ಫೀಡ್ಬ್ಯಾಕ್ ಸಿಕ್ತು. ನನಗೆ ಫ್ರೆಂಡ್ಸ್ ಎಲ್ಲ ಯಾರು ಗೊತ್ತಿಲ್ಲದೆ ಇರೋರಿಗೆಲ್ಲ ಕರ್ಕೊಂಡು ಹೋಗಿದ್ದೆ ನೋಡೋಣ ಅಂತ. ಬಟ್ ದೇ ಗೇವ್ ಎ ಗುಡ್ ಫೀಡ್ಬ್ಯಾಕ್, ಇಟ್ಸ್ ವೆರಿ ಎಂಗೇಜಿಂಗ್ ಇಂಟ್ರೀಗಿಂಗ್ ಆ್ಯಂಡ್ ಥ್ರಿಲ್ಲಿಂಗ್ ಆ್ಯಂಡ್ ಎಡ್ಜ್ ಆಫ್ ದ ಸೀಟ್ ಅಂತ ಹೇಳ್ತಾ ಇದ್ರು. ದೇ ಆಲ್ಸೋ ಪ್ರೈಸ್ಡ್ ಅಬೌಟ್ ಅವರ್ ಮ್ಯೂಸಿಕ್ ಆ್ಯಂಡ್ ಆಲ್ಸೋ ಸ್ಕ್ರೀನ್ ಪ್ಲೇ. ಸೊ ಈಗ ನಾವು ಎಲ್ಲ ಕನ್ನಡದ ಪ್ರೇಕ್ಷಕರೆಲ್ಲ ಬಂದು ನಮ್ಮ ಥಿಯೇಟ್ರಲ್ಲಿ ಮೂವಿ ನೋಡಿ ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.